ನಿಲ್ಸ್ಬಿಟ್ಟಿದ್ಯಂತೆ. ನೀನ್ ಯಾರೋ ಹಾಡಲ್ಲ ಅಂತ ಹೇಳಕ್ಕೆ? ಹಾಡೋದು ನಿನಗ್ ಸಿಕ್ಕಿರೋ ವರ. ಹಾಡಿ ನಮ್ಮನ್ ಸಂತೋಷ ಪಡಿಸೋದು ನಿನ್ ಧರ್ಮ. ಯಾರೋ ಹೇಳಿದ್ರು ಅಂತ ನವಿಲ್ ಕುಣಿದೇ ಇರುತ್ತಾ? ಯಾರೋ ಹೇಳಿದ್ರು ಅಂತ ಸೂರ್ಯ ಬೆಳಕು ಕೊಡದೆ ಇರ್ತಾನ? ಯಾರೋ ಹೇಳಿದ್ರು ಅಂತ ಗಾಳಿ ಬೀಸ್ತಾ ಇರತ್ತಾ? ಸೇವಂತಿ ಪ್ಲೀಸ್, ನಾನು ಹಾಡಲ್ಲ ಅಂತ ಯಾರಿಗೂ ಭಾಷೆ ಕೊಟ್ಟಿಲ್ಲ. ಹಾಗಾದ್ರೆ ಹಾಡು. ನನಗೆ ಹಾಡಕ್ ಮನ್ಸಿಲ್ಲ. ನನಗ್ ಕೇಳಕ್ ಮನ್ಸಿದೆ. ನನ್ನಿಂದ ಹಾಡಕ್ ಆಗಲ್ಲ. ಸಾಕು ಕೆಲಸವ. ಏನ್ ದೇವ್ರು ಇದು ಅನ್ಯಾಯ? ಅಲ್ಲಿ ನನ್ನ ಮಗನ ಹಾಡ್ಬೇಡ ಅಂತೇಳಿ ಅವನು ಬಾಯಿ ಕಟ್ಟಾಕಿ ಇಲ್ಲಿ ನಿಮ್ಮ ಮಗಳನ್ನ ಹಾಡಕ್ ಬಿಟ್ಟಿದ್ರಲ್ಲ, ಇದು ಯಾವ ಊರ್ ಸೀಮೆ ನ್ಯಾಯ ಅಂತ? ಇಲ್ಲಿ ನಿಮ್ಮ ಮಗಳು ಹಾಡ್ತಿದ್ರೆ ಅಲ್ಲಿ ನನ್ನ ಕಂದ ಎಷ್ಟು ನೋವು ತಿಂತಾ ಐತೆ ಅಂತ ನನಗೆ ಮಾತ್ರ ಗೊತ್ತು. ಅವನು ಈ ಊರಲ್ಲಿ ಹಾಡಬಾರ್ದು ಅಂದ್ರೆ ಇನ್ಯಾರು ಹಾಡಬಾರ್ದು. ನಿಮ್ ಕೈ ಮುಗಿತೀನಿ. ಪಂಚಾಯತಿ ಕಟ್ಟೆಯಲ್ಲಿ ಕೂತ್ಕೊಂಡು ಎಲ್ರಿಗೂ ನ್ಯಾಯ ಹೇಳ್ತೀರಿ. ಇಷ್ಟು ಮಾತ್ರ ಗೊತ್ತಾಗೋದು ಬೇಡವಾ? ಊರಿಗೆ ಒಂದ್ ನ್ಯಾಯ, ಇವ್ರಿಗೆ ಒಂದ್ ನ್ಯಾಯ ಇರುವಾಗಿಲ್ಲದ್ದು. ಅವ್ರು ಹೇಳಿದ್ದು ನಿಜನಾಪ? ದೇವು ಹಾಡೋದು ಬೇಡ ಅಂತ ನೀವ್ ಹೇಳಿದ್ರ? ಯಾಕಪ್ಪ ನೀವ್ ಹೀಗ್ ಮಾಡಿದ್ರಿ? ದೇವು ಹಾಡೋದು ಬೇಡ ಅಂತ ಹೇಳೋದಕ್ಕೆ ನಿಮ್ಗೆ ಏನ್ ಅಧಿಕಾರ ಇದೆ? ಎಲ್ಲ ನಿನ್ನ ಒಳ್ಳೇದಕ್ಕೆ. ನೀನೇನೋ ಹಾಡೋದೇ ನಿಲ್ಸ್ಬಿಟ್ಟಿದ್ಯಂತೆ. ನೀನ್ ಯಾರೋ ಹಾಡಲ್ಲ ಅಂತ ಹೇಳಕ್ಕೆ? ಹಾಡೋದು ನಿನಗ್ ಸಿಕ್ಕಿರೋ ವರ. ಹಾಡಿ ನಮ್ಮನ್ ಸಂತೋಷ ಪಡಿಸೋದು ನಿನ್ ಧರ್ಮ. ಯಾರೋ ಹೇಳಿದ್ರು ಅಂತ ನವಿಲ್ ಕುಣಿದೇ ಇರುತ್ತಾ? ಯಾರೋ ಹೇಳಿದ್ರು ಅಂತ ಸೂರ್ಯ ಬೆಳಕು ಕೊಡದೆ ಇರ್ತಾನ? ಯಾರೋ ಹೇಳಿದ್ರು ಅಂತ ಗಾಳಿ ಬೀಸ್ತಾ ಇರತ್ತಾ? ಸೇವಂತಿ ಪ್ಲೀಸ್, ನಾನು ಹಾಡಲ್ಲ ಅಂತ ಯಾರಿಗೂ ಭಾಷೆ ಕೊಟ್ಟಿಲ್ಲ. ಹಾಗಾದ್ರೆ ಹಾಡು. ನನಗೆ ಹಾಡಕ್ ಮನ್ಸಿಲ್ಲ. ನನಗ್ ಕೇಳಕ್ ಮನ್ಸಿದೆ. ನನ್ನಿಂದ ಹಾಡಕ್ ಆಗಲ್ಲ. ಅವತ್ ನಾನ್ ನಿನ್ ಕೆನ್ನೆಗೆ ಹೊಡೆದು ಅವಮಾನ ಮಾಡಿ ನಿನ್ ಮನ್ಸನ್ ತುಂಬಾ ನೋಯಿಸ್ಬಿಟ್ಟೆ. ಅದು ನಿನ್ನೂ ಮನ್ಸಲ್ಲಿ ಇಟ್ಕೊಂಡಿದ್ಯೇನೋ? ನಿಂಗೊಂದೇಟ್ ಹೊಡೆಯೋ ಅಷ್ಟು ನಂಗೆ ಹಕ್ಕಿಲ್ವೇನೋ? ಹಾ, ಪ್ಲೀಸ್ ಹಾಡು ದೇವು. ನನಗೆ ಹಾಡ್ಬೇಕು ಅನ್ಸಕ ನಾನು ಖಂಡಿತ ಹಾಡ್ತೀನಿ. ದೇವು, ಅವ್ವ, ಹಾಡಕ್ಕಿಲ್ಲ ಅಂದ್ಮೇಲೆ ಸುಮ್ನೆ ಬಲ್ವಂತ ಯಾಕವ? ಯಾಕೋ ಅವನ್ ಮನ್ಸು ಸರಿ ಇಲ್ಲ. ಇನ್ನೊಂದ್ಸಲ ಕೇಳಿವ್ರಂತೆ. ಈಗ ಮನೆಗೆ ನಡ್ರವ. ಅವಳು ಕುತ್ತಿಗೆಗೆ ಹೆಂಗ್ ಬಂತೋ ತಾಳಿ ಹಂಗೆ ಹೋಗ್ಬೇಕು. ವಿರೂಪಾಕ್ಷ, ಕತ್ಲೆಯಲ್ಲಿ ಬಂದ ತಾಳಿ ಕತ್ಲೆಲ್ಲೇ ಹೋಗ್ಬೇಕು. ಅಪ್ಪ, ಬೆಳಿಗ್ಗೆ ಎದ್ದೋಳು ಗಲಾಟೆ ಮಾಡಿದ್ರೆ? ಮಾಡ್ಲಿ ಬಿಡು. ಒಂದ್ಸಲಿ ಕಿತ್ತಾಕಿದ ತಾಳಿ ನಾ ಮತ್ತೆ ತಗೊಂಡ್ ಕಟ್ಕೋತಾಳ? ಆಗೋದಿಲ್ಲ. ನಮಗ್ ಬೇಕಾಗಿರೋದು ಅದೇ. ನಾನು ನಿದ್ದೆ ಮಾಡ್ತಿರುವಾಗ ನೀನು ನಾಚಿಕೆ ಆಗಲ್ಲ ನಿಂಗೆ? ಒಡ ಹುಟ್ಟು ನೀನೇ ಹೀಗ್ ಮಾಡ್ಬೇಕಾದ್ರೆ ಯಾವನೋ ಬಂದು ನನ್ ಕುತ್ತಿಗೆ ತಾಳಿ ಕಟ್ಟಿದ್ರಲ್ಲಿ ತಪ್ಪೇ ಇಲ್ಲ. ಯಾರೋ ಹೇಳಿದ್ದು? ಯಾರೋ ಹೇಳಿದ್ದು ಈ ತಾಳಿ ಕಟ್ ಮಾಡೋದಕ್ಕೆ? ನಾವೇ ಅಮ್ಮ ಹೇಳಿದ್ದು. ಇದನ್ನ ಕುತ್ತಿಗೆಯಲ್ಲಿ ನೇತಾಕೊಂಡು ಏನ್ ಸಾಧನೆ ಮಾಡ್ಬೇಕು ಅಂತ ಇದ್ದೀಯಾ? ಅದನ್ನ ಕಟ್ದೋನ್ ಯಾರು ಅಂತ ಗೊತ್ತಿಲ್ಲ. ಅವನ್ ಬರ್ತಾನೋ ಇಲ್ವೋ ಅದು ಗೊತ್ತಿಲ್ಲ. ಒಂದ್ ವೇಳೆ ಬಂದ್ರು ಅವನ ಕೊಲ್ತೀನಿ ಅಂತ ಹೇಳ್ತಾ ಇದ್ದೀಯಾ? ಯಾವುದೇ ತಂದೆ ತಾಯಿ ಮಕ್ಕಳು ಸುಖವಾಗಿ ಬಾಳ್ವೆ ಮಾಡೋದನ್ನ ನೋಡಿ ಸಂತೋಷ ಪಡ್ತಾರಿಯ ವಿನಃ ಜೈಲ್ಗೆ ಹೋಗೋದನ್ನ ನೋಡೋದಕ್ಕೆ ಇಷ್ಟಪಡೋದಿಲ್ಲಮ್ಮ.
ಮಾಡ್ತಿದ್ದೆ ನೀನು? ನಾನು ನಿದ್ದೆ ಮಾಡ್ತಿರುವಾಗ ನೀನು ನಾಚಿಕೆ ಆಗಲ್ಲ ನಿಂಗೆ? ಒಡ ಹುಟ್ಟು ನೀನೇ ಹೀಗೆ ಮಾಡ್ಬೇಕಾದ್ರೆ ಯಾವನೊಬ್ಬ ನನ್ನ ಕುತ್ತಿಗೆ ತಾಳಿ ಕಟ್ಟಿದ್ರಲ್ಲಿ ತಪ್ಪೇ ಇಲ್ಲ. ಯಾರು ಹೇಳಿದ್ದು ಈ ತಾಳಿ ಕಟ್ ಮಾಡೋದಕ್ಕೆ? ನಾವೇ ಅಮ್ಮ ಹೇಳಿದ್ದು. ಇದನ್ನ ಕುತ್ತಿಗೆಲ್ ನೇತಾಕೊಂಡು ಏನ್ ಸಾಧನೆ ಮಾಡ್ಬೇಕು ಅಂತ ಇದ್ದೀಯಾ? ಅದನ್ನ ಕಟ್ದೋನ್ ಯಾರು ಅಂತ ಗೊತ್ತಿಲ್ಲ. ಅವನು ಬರ್ತಾನೋ ಇಲ್ವೋ ಅದು ಗೊತ್ತಿಲ್ಲ. ಒಂದ್ ವೇಳೆ ಬಂದ್ರು ಅವನ ಕೊಲ್ತೀನಿ ಅಂತ ಹೇಳ್ತಾ ಇದ್ದೀಯಾ? ಯಾವುದೇ ತಂದೆ ತಾಯಿ ಮಕ್ಕಳು ಸುಖವಾಗಿ ಬಾಳ್ವೆ ಮಾಡೋದನ್ನ ನೋಡಿ ಸಂತೋಷ ಪಡ್ತಾರಿಯ ವಿನಃ ಜೈಲ್ಗೆ ಹೋಗೋದನ್ನ ನೋಡೋದಕ್ಕೆ ಇಷ್ಟಪಡೋದಿಲ್ಲಮ್ಮ. ಯಾವತ್ತಾದ್ರೂ ಒಂದು ದಿವಸ ಅದು ನಿನ್ನ ಉಪಯೋಗ ಬರುತ್ತೆ ಅನ್ನೋದಾದ್ರೆ ಇರ್ಲಿ ಬಿಡಮ್ಮ, ಅದು ನಿನ್ ಕುತ್ತಿಗೆಲೇ ಇರ್ಲಿ, ನಾವ್ಯಾರೂ ಬೇಡ ಅನ್ನೋದಿಲ್ಲ. ಆದ್ರೆ ಪ್ರತಿ ನಿಮಿಷ ಅದು ನಮ್ಮೆಲ್ಲರ ಜೀವನ ಹಿಂಡ್ತಾ ಇದೆಯಮ್ಮ. ಅಂತದ್ದು ಯಾಕಮ್ಮ ಬೇಕು? ಸೇವಂತಿ, ಯಾರೋ ನಮಗಾಗದೆ ಇರೋರು ಬೇಕು ಅಂತ ಮಾಡಿರೋ ಕೆಲಸ ಇದು. ಅದಕ್ಕೋಸ್ಕರ ಒಂದು ಸುಂದರವಾದ ಜೀವನ ಯಾಕವ್ವ ಹಾಳು ಮಾಡ್ಕೊತೀಯ? ತೆಗೆದ್ಬಿಡವ್ವ, ನಿನಗೆ ಯಾರಿಷ್ಟನೋ ಅವನ ಜೊತೆಲೆ ನಿಂಗೆ ಮದುವೆ ಮಾಡ್ತೀವಿ. ಯಾರೋ ನನಗೆ ತಾಳಿ ಕಟ್ಟಿದಿದ್ರೆ ನಾನು ತೆಗೆದ್ಬಿಡ್ತಿದ್ದೆ. ನನಗೆ ತಾಳಿ ಕಟ್ಟಿದವನು ಈ ಊರಲ್ಲೇ ಇದ್ದಾನೆ. ನನ್ನನ್ನು ಬೈದವ್ರನ್ನೆಲ್ಲ ಅವನು ಹೊಡಿಯಕ್ಕೆ ಹೋಗ್ತಾನೆ. ಅವನು ಯಾರು ಅಂತ ನಾನು ಕಂಡು ಹಿಡಿಲೇಬೇಕು. ಕಂಡು ಹಿಡಿದು ಕತ್ತರಿಸ್ಬೇಕು. ಬೇಡ ಮಗಳೇ, ನನ್ನ ಮಾತು ಕೇಳು. ಈ ವಿಷಯದಲ್ಲಿ ಮಾತ್ರ ನಿಮ್ ಯಾರ ಮಾತನ್ನು ನಾನು ಕೇಳಲ್ಲ. ನನಗೆಷ್ಟು ಅವಮಾನ ಆಗಿದೆ, ನನ್ನಿಂದ ನಿಮಗೆಲ್ಲ ಎಷ್ಟು ಅವಮಾನ ಆಗಿದೆ, ಅದೆಲ್ಲ ನನ್ನ ಕಣ್ಮುಂದೆ ಬರ್ತಾ ಇದೆ. ಅದನ್ನ ನಾನು ಮರೆಯಲ್ಲ, ಯಾವತ್ತೂ ಮರೆಯಕ್ಕಾಗಲ್ಲ. ನಾನು ಯಾವತ್ತೂ ಅವನನ್ನ ಕೊಲ್ತೀನೋ ಅವತ್ತನ್ನೆಲ್ಲ ಮರಿತೀನಿ.